फ्रेंड्स वेलकम बैक टू माय चैनल इवतनी वीडियो नानु लास्ट वीडियो कंटिन्यूएशन माता सो लास्ट वीडियो नानदे नानु इंजेक्षन तक बंद मेले अरे वैक्सीन तक बंद मेले नानु मने बंद मेले अड़गेलाकु हब्बे सो प्रिपेर मोलता नम मंजू मत नम चिंटू कूड़ा सिपेला बिड़सोदे हेल्पता सो और कूड़ा सूम्ने होंगे आटाड़ता अंतु बनी हेल्पी अंतु ईर कूर्सको हेल्पता है सो और कूड़ा हेल्पता नानू कूड़ा अड़गेला प्रिपेर अंतु सिपेला बिड़ी रेडीकोलता है अदू मुंचे इन यार ना चानल सब्सक्राइब मिल प्लीज फ्रेंड्स सब्सक्राइब मी पक्ल बेल आइकन कूड़ा क्लिक नान हाको वीडियो नोटिफिकेशन मोदी बरते हाकड़े आडियोसन नोड़बू प्लीज फ्रेंड्स सब्सक्राइब मी सपोर्ट मी सो मध्यदली नान स्वल्प अद्न गैप तकबिटे या स्वल्प हुषार आ कारण नानु स्वल्प गैप तक इवग नानु टमेटो बातनाता सो अदे फस्टे नानु होल स्पाइसेस आडे देन अदादले नानीव कूड़ा आडु अदान नीटी फ्राई मीनि सो नानु लास्ट वीडियोनल हब्ब्रद ना हाल स्टवन इटकू अड़ेमता या अड़े निंतुद टाइम हिड़ते अंतु ना हाल इटकू अड़ेमता देन अदादले नानीव टमेटोन कटमकोता सो चॉपर नमें ईजी अंतु बेग आगोगे केस सो निमलू चॉपर तक तुम हेल्पतेबूद सो सणदी ऐन कटमे ना तुम क्विक कटमकोलबू अंतु सो फस्टे नानूल टमेटोन नीटी कटमी इटकोता देन अदादले इली कूड़ा फ्रई आगता है सो मसाले बंदू नानून स्वल्प पुदीना कोतंबरी सोप्पु शुंठी मत बेल्लुली चक्के लवंग इष्टन्नु नीटी ग्राइंड माडि इट्कोंडिदीनि सो इवग नानु कट माडि इट्कोंडिरो टमेटोन कूड़ा आड माड्कोंडिद्दु आयतु सो कुकर बंदू नानु आ कड़े स्टवीन तेदू स्टव मेले इटके आगे मतडकोताू सो इवग बंदू नानु ऋबिटे मसाले पेस्टन आडकी नानू आडक शुंठि बेुले कोतंबरी सोप्पु पुदीना सोप्पु चक्के लवंग इष्टू आडकी इवग नानु धनिया पौडर आडे मूर् स्पून मसाले नीटी एणे बिड़ोवर्गू नीटा कदी सो एणेलाटी बिटमेले नानु अक्कीना आड माड़कोंडो अदक्के एष्टु बेको अष्टु नीरना कूड़ा आड माड़ी अदन्न विजिल बरोदक्के बिट्टे नानु आ क्लिपिंग तगोंडिल्ल सो मध्यदल्ली मिस आयितु सो हागागि हेळ्ता इदीनि देन इवाग बंदुबिट्टु फर्स्टिगे टमेटो बात माड़ी मुगिस्कोंडे देन अदादमेले नानु इवाग काल गोज्जिगु मत्ते सांबार्गे रेडी माड्कोळ्ता इदीनि सो नम्म अज्जि ईरुळ्ळि मत्ते बेळ्ळुळ्ळि एल्ल नीटागि कट माड्बिट्टु कोट्टिद्रु नानु अदन्न नीटागि एण्णेनल्लि फ्रई माड्ता इदीनि सो ना एण्णेनल्ली नीटी फ्रई मादू काल गोजु चेनागिरुत्ते टेस्ट अंत हेळबहुदु सो हसी वासने होगोवर्गू नीटी एण्णेनल्ले फ्रई माड्कोळ्ळबेकु सो नानु शुंठि आड माड्कोंडिरलिल्ल नानु अदादमेले आड माड्कोंडे ओंदु अर्ध फ्रई माड्बिट्टिद्दे अदादमेले आड माड्दे मर्तोग्बिट्टित्तु सो नम्म अज्जि याव रीति कट माडि कोट्टिद्रो ओंदु बौल्गे हाकिबिट्टु नानु अदे रीति हाकिबिट्टु फ्रई माड्ताइदे सो इवाग नानु बेळ्ळुळ्ळि कूड आड माड्कोंडिदीनि सो इवाग नानु चक्के लवंग कूड आड माड्कोंडे सो नम्म अज्जि कूत्कोंडु हेळ्ता इद्रु याव रीति माडबेकु एनेनेल्ल हाकोळ्ळबेकु अंत हेळ्बिट्टु नानु अदे रीतिने हाकोंडु होग्ता इद्दे सो नन्न मग कूड बंद अवनु कूड कुरुस्कोंडु नानु हागेने फ्रई माड्ता इद्दे एल्लानु अवनिगंतु खुषि एनो माड्ता इद्दारे एल्लरु सेर्कोंडु हालल्लि कूत्कोंडु अंत एल्ल ओडाड्कोंडु खुषियागि इद् माड्ता इद्द अवनु सो हागेने अवनु कूड कुरुस्कोंडु अवनिगे तोरिस्कोंडु माताड्कोंडु इद् माड्ता इद्दे नानु कूड सो ईग ई तर नीटागि फ्रई माड्कोंडिद्दे आगिदे इदन्न ओंदु प्लेट्गे तेदिटी अदू स्वल्प आरद मेले ग्राइंड मे आयु इवग बंदू नानु सांबारे रेडीकोलता सो सांबारे बंदूट सारे स्वल्प देन अदादले बेुले आमले स्वल्प शुंठि एलू फ्रई मोलता अब हसी वासने होगोवर्गू नीटी फ्रई मोलो सो ओबर मन ओबर सांबार सो नमे रीतने सो तुम चेनागिरुत्ते अंत हेळबहुदु सो ई रीति माड्रेने ओंतर डिफरेंट टेस्ट अंत हेळबहुदु सो नाने ओंतर माड्तीनि नम्म अम्मने ओंतर माड्तारे नम्म अज्जिने ओंतर माड्तारे ओब्बट सांबारो सो इवाग बंदुबिट्टु स्वल्प जीरिगेन आड माड्कोंडे देन अदादमेले स्वल्प ओंदे ओंदु इंच अष्टु चक्के आमेले ओंद स्वल्प सासिवेन आड माड्कोंडु इवाग स्वल्प एण्णे कूड हाकोंडु अदन्न नीटागि ओग्रणे माड्कोळ्ता इदीनि अंद्रे फ्रई माड्कोळ्ता इदीनि सो नोड्बहुदु नन्न मग कूड अल्ले कूत्कोंडु नोड्ता इद्द अवनु सो नन्न मग नोड़बू कैमरा नोड़क यहाँ रीति मातने अंतु
ಸೊ ಅವನಿಗೆ ಈ ಥರ ಹಬ್ಬ ಅದು ಇದು ಎಲ್ಲ ಇದ್ದಾಗ ಅವನ ಕಡೆ ಒಂದು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡೋದು ಕಡಿಮೆ ಆಗುತ್ತೆ. ಸೊ ಆಗ ಅವನೇ ಹುಡುಕೊಂಡು ಬಂದು ನನ್ನ ಹತ್ರ ಕೂತ್ಕೊಳ್ತಾನೆ, ಮತ್ತು ಅವನಿಗೆ ನನ್ನ ಜೊತೆ ಇರೋದಕ್ಕೆ ಇಷ್ಟ ಆಗುತ್ತೆ. ಸೊ ಆವಾಗ ಎತ್ಕೊಂಡು ಈ ಥರ ಕೂತ್ಕೊಂಡಿದ್ದಾಗ ಅವನು ಆ ಅಂತ ಮುತ್ಕೊಡೋದಕ್ಕೆ ಮಾಡ್ತಾ ಇರ್ತಾನೆ. ಅದು ಎಷ್ಟು ಸರಿ ಕೊಡ್ತೀನೋ ನನ್ನ ಮಗಂಗೆ ಒಂದು ದಿನಕ್ಕೆ ಮುತ್ನ, ಅಷ್ಟೇ ಸಲ ಕೊಡ್ತೀನಿ ಅಂತ ಹೇಳ್ಬೋದು. ಸೊ ಇವಾಗ ಬಂದುಬಿಟ್ಟು ನೀಟಾಗಿ ಉಬ್ಬರ್ ಸಾಂಬಾರ್ಗೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದು ಆದಮೇಲೆ ಇವಾಗ ನಾನು ಒಂದು ಪಾತ್ರೆನ ಇಟ್ಕೊಂಡು ಸೊ ಅದಕ್ಕೆ ನಾನು ಒಬ್ಬರಣೆ ಮಾಡ್ಕೊಳ್ತಾ ಇದ್ದೀನಿ ಒಬ್ಬಟ್ಟು ಸಾರಿಗೆ. ಸೊ ಅದಕ್ಕೆ ನಾನು ಸ್ವಲ್ಪ ಸಾಸಿವೆನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಅದಾದಮೇಲೆ ಈರುಳ್ಳಿನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಅದನ್ನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮ ಮಮ್ಮಿ ಎಲ್ಲನೂ ನೀಟಾಗಿ ಬೇಳೆಗೆ ಅಂದರೆ ಬೇಳೆಕಟ್ಟಿಗೆ ಮಸಾಲೆ ಏನು ರುಬ್ಬಿಟ್ಕೊಂಡಿರ್ತಾರೆ ಅದನ್ನ ಆ್ಯಡ್ ಮಾಡಿ ತೊಗೊಂಡು ಬಂದರು. ಸೊ ಇವಾಗ ನಾನು ಒಗ್ಗರಣೆ ಮಾಡಿಬಿಟ್ಟು ಆ ಸಾಂಬಾರ್ಗೆ ಒಂದ್ಸಲಿ ಆ್ಯಡ್ ಮಾಡಿಕೊಂಡು ಅದನ್ನ ಕುದಿಯೋದಕ್ಕೆ ಇಡ್ತೀನಿ. ಸೊ ಇವಾಗ ನಾನು ಒಗ್ಗರಣೆಗೇ ಸ್ವಲ್ಪ ಏನು ಮಸಾಲೆ ರುಬ್ಬಿ ಇಟ್ಕೊಂಡಿರ್ತಾರೆ ಅದನ್ನು ಒಂದು ಸ್ವಲ್ಪ ಆ್ಯಡ್ ಮಾಡಿಟ್ಕೊಂಡು ದೆನ್ ಅದಾದಮೇಲೆ ಇವಾಗ ನಾನು ಏನು ಮಸಾಲೆ ಪ್ರಿಪೇರ್ ಮಾಡಿಟ್ಕೊಂಡು ನಮ್ಮ ಮಮ್ಮಿ ತೊಗೊಂಡು ಬಂದಿದ್ದರು ಅದಕ್ಕೇ ನಾನು ಒಗ್ಗರಣೆ ಏನು ಮಾಡಿಟ್ಕೊಂಡಿದ್ದೆ ಅದನ್ನ ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಅದು ಚೆನ್ನಾಗಿ ಬಾಯ್ಲ್ ಆಗಬೇಕು, ಚೆನ್ನಾಗಿ ಕುದ್ದರೆ ಚೆನ್ನಾಗಿರುತ್ತೆ. ಸೊ ಒಬ್ಬಟ್ಟು ಸಾಂಬಾರೆಲ್ಲ ಯಾವ ರೀತಿ ಅಂತ ಅಂದರೆ ಇವತ್ತು ಮಾಡಿಟ್ರೆ ನಾಳೆಗೆ ಚೆನ್ನಾಗಿರುತ್ತೆ ಟೇಸ್ಟು, ಚೆನ್ನಾಗಿ ಬಾಯ್ಲ್ ಮಾಡಿದಷ್ಟು ಒಬ್ಬಟ್ಟು ಸಾಂಬಾರ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ನಾನು ಒಬ್ಬಟ್ಟು ಸಾಂಬಾರ್ ಮಾಡಿದ್ದು ಆಯಿತು, ಇವಾಗ ಕಾಳು ಗೊಜ್ಜು ಮಾಡಬೇಕಾಗಿತ್ತು. ಸೊ ನನ್ನ ಮಗಂಗೆ ಊಟ ಮಾಡಿಸಿರ್ಲಿಲ್ಲ, ಸೊ ಊಟ ಮಾಡಿಸ್ಬಿಡೋಣ ಅಂತ ಹೇಳಿಬಿಟ್ಟು ನಾನು ಹೋದೆ. ದೆನ್ ಅದಾದಮೇಲೆ ನಮ್ಮಮ್ಮ ಬಂದುಬಿಟ್ಟು ಕಾಳು ಗೊಜ್ಜಿಗೆ ಎಲ್ಲ ರೆಡಿ ಮಾಡಿಕೊಂಡು ಅವರೇ ಒಗ್ಗರಣೆ ಮಾಡಿಕೊಂಡ್ರು. ಸೊ ನಾನು ಏನು ಮಸಾಲೆ ಎಲ್ಲ ಫ್ರೈ ಮಾಡಿ ಕೊಟ್ಟಿದ್ದೆ ಅದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡು ಬಂದು ನಮ್ಮ ಮಮ್ಮಿನೇ ಒಗ್ಗರಣೆ ಎಲ್ಲ ಮಾಡಿ ಅದನ್ನು ಕೂಗೋದಕ್ಕೆ ಇಟ್ಟರು. ಸೊ ಈಗ ನಮ್ಮಮ್ಮ ಬಂದುಬಿಟ್ಟು ಆ ಕಡೆ ಕಾಯಿ ಹಾಲಿಗೆ ರೆಡಿ ಮಾಡ್ಕೊಳ್ತಾ ಇದ್ರು. ಸೊ ನಾನು ನನ್ನ ಮಗಂಗೆ ಊಟ ಎಲ್ಲ ತಿನ್ಸಿ ಬಂದಮೇಲೆ ನಾನು ಇವಾಗ ಒಬ್ಬಟ್ಟು ಮಾಡ್ತಾಯಿದ್ದೆ. ಸೊ ನಾನು ಫಸ್ಟ್ ಟೈಮ್ ಅಂತ ಹೇಳ್ಬೋದು ಇಷ್ಟೊಂದು ಒಬ್ಬಟ್ಟು ಮಾಡಿದ್ದಿದ್ದು. ಸೊ ಒಬ್ಬಳೇ ಕೂತ್ಕೊಂಡು ಒಬ್ಬಟ್ಟೆಲ್ಲ ಮಾಡಿದೆ ಅವತ್ತು, ನಾನೇ ಯಾವತ್ತೂ ಅಷ್ಟೊಂದೆಲ್ಲ ಒಬ್ಬಟ್ಟು ಮಾಡಿರಲಿಲ್ಲ. ಸೊ ನಾನು ಬಂದುಬಿಟ್ಟು ಬೇಗ ಬೇಗ ಒಬ್ಬಟ್ಟೆಲ್ಲ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ಕಡೆ ನಮ್ಮಪ್ಪ ಬಂದುಬಿಟ್ಟು ಹೂರ್ಣನೆಲ್ಲ ಉಂಡೆ ಮಾಡಿಬಿಟ್ಟು ಕೊಡ್ತಾಯಿದ್ರು. ಸೊ ಈ ಕಡೆ ನಾನು ಒಬ್ಬಟ್ಟನ್ನೆಲ್ಲ ತಟ್ಟಿ ನಾನು ಬೇಯಿಸ್ತಾ ಇದ್ದೆ, ನಮ್ಮಮ್ಮ ಬೇರೆ ಕೆಲಸ ಎಲ್ಲ ನೋಡ್ಕೊಳ್ತಾಯಿದ್ರು. ಸೊ ನನ್ನ ಅಪ್ಪು ಬಂದುಬಿಟ್ಟು ನನ್ನ ತಮ್ಮ ಮತ್ತು ಮಂಜು ಇಬ್ಬರು ಆಟಾಡಿಸ್ತಾಯಿದ್ರು. ಸೊ ಆ ಕಡೆ ಬಂದುಬಿಟ್ಟು ಕಾಯಿ ಹಾಲಿಗೆ ನಮ್ಮಮ್ಮ ರೆಡಿ ಮಾಡಿಬಿಟ್ಟು ಇಟ್ಟಿದ್ರು, ಅದು ಕೂಡ ಬಾಯ್ಲ್ ಆಗ್ತಾಯಿತ್ತು. ಸೊ ಈ ಕಡೆ ನಾನು ನೀಟಾಗೆಲ್ಲ ಒಬ್ಬಟ್ಟು ಮಾಡಿಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಸೊ ನನಗೇನು ಅಷ್ಟು ಪರ್ಫೆಕ್ಟಾಗಿ ರೌಂಡೆಲ್ಲ ಮಾಡೋಕ್ಕೆ ಬರೋಲ್ಲ, ಬಂದಷ್ಟು ನಾನು ಮಾಡ್ತೀನಿ. ನೋಡಿ ಮಧ್ಯದಲ್ಲಿ ಒಂದೊಂದು ಈ ಥರ ಆಗೋಗ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಯಾವಾಗಲೂ ಆಗಲ್ಲ ಹಿಂಗೆ, ಯಾವುದಾದ್ರೂ ಒಂದೊಂದು ಆಗುತ್ತೆ ಒಬ್ಬಟ್ಟು, ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ ಅಂತ ಏನಿಲ್ಲ. ಸೊ ಕೆಲವೊಂದು ಬರುತ್ತೆ, ಕೆಲವೊಂದು ಕಿತ್ತೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ನಿಮಗೂ ಈ ಥರ ಎಲ್ಲ ಎಕ್ಸ್ಪೀರಿಯೆನ್ಸ್ ಆಗುತ್ತಾ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗಂತೂ ಈ ಥರ ಎಲ್ಲ ಆಗುತ್ತೆ, ನಾನು ಆ ಕಡೆ ಈ ಕಡೆ ಮಾತಾಡಿಕೊಂಡು ನೋಡಿಕೊಂಡು ಒಂದೊಂದು ಒಬ್ಬಟ್ಟೆಲ್ಲ ಸೀದ್ಸೇ ಬಿಟ್ಟಿದ್ದೀನಿ ಹಂಗೆ. ಸೊ ಆವಾಗ ಅದೆಲ್ಲ ಬಂದುಬಿಟ್ಟು ಏನೂ ಮಾಡೋಕ್ಕಾಗಲ್ಲ, ಹಂಗೇ ತಿನ್ಕೊಳ್ಳೋದು, ಇನ್ನೇನು ಮಾಡೋದು ಅಷ್ಟೇ. ಸೊ ಈ ಥರ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಇಟ್ಕೊಳ್ತಾ ಇದ್ದೆ. ನಮ್ಮ ಅಜ್ಜಿ ಬಂದುಬಿಟ್ಟು ಆ ಥರ ಮಾಡು ಈ ಥರ ಮಾಡು ಅಂತೆಲ್ಲ ಹೇಳ್ತಾಯಿದ್ರು. ಸೊ ದಪ್ಪ ಹಿಟ್ಟು ಕಲಿಸ್ಬಿಟ್ಟಿದ್ಯಾ, ದಪ್ಪ ಹಿಟ್ಟು ತೊಗೊಂಡಿದ್ಯಾ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಅವ್ರು ಹೇಳಿದಾಗೇ ನಾನು ಕೂಡ ಮಾಡ್ತಾಯಿದ್ದೆ. ಸೊ ಇದು ಬಂದುಬಿಟ್ಟು ಯಾವುದಾದ್ರೂ ಒಂದು ಒಬ್ಬಟ್ಟು ಉಪ್ಪು ಅಂತ ಅಂದರೆ ಅದು ಬಂದುಬಿಟ್ಟು ನನಗೆ ಅಂತ ಹೇಳ್ಬಿಟ್ಟು ನಾನು ಎತ್ತಿಟ್ಕೊಂಡ್ಬಿಡ್ತಾ ಇದ್ದೆ ಸೈಡಿಗೆ. ಸೊ ಇನ್ನೊಂದೇನಂತಂದರೆ ನಾನು ಒಬ್ಬಟ್ಟು ಬಿಸಿ ಇದ್ದರೆ ಮಾತ್ರ ತಿನ್ನೋದು, ಆರೋದ ಮೇಲೆಲ್ಲ ತಿನ್ನೋದಕ್ಕೋಗಲ್ಲ, ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ ಅದು. ಸೊ ಬಿಸಿ ಬಿಸಿ ಒಬ್ಬಟ್ಟನ್ನ ತಿಂತೀನಿ ನಾನು ಅಷ್ಟೇ. ಸೊ ಹಾಗಾಗಿ ನಾನು ಫೈನಲಾಗಿ ಏನು ಒಬ್ಬಟ್ಟು ಮಾಡಿಟ್ಕೊತೀನಿ ಅದು ನನಗೆ ಅಂತ ಹೇಳ್ಬೋದು, ಯಾಕಂದರೆ ಆವಾಗಲೇ ಕುತ್ಕೊಂಡು ತಿಂದ್ಬಿಡ್ತೀನಿ, ಮತ್ತೆ ಊಟಕ್ಕೆ ಮತ್ತೆ ಹಾಕಿಸ್ಕೊಳ್ಳಲ್ಲ ಆ ಥರ. ಇನ್ ಕೇಸ್ ಹಾಕಿಸ್ಕೊಂಡ್ರೂ ನನಗೆ ಅಟ್ಲೀಸ್ಟ್ ಕಾಯಲ್ಲಾದರೂ ಬಿಸಿ ಇರಬೇಕು. ಸೊ ಆ ಥರ. ಸೊ ನಿಮಗೆಲ್ಲ ಯಾವ ರೀತಿ ಅಂತ ಹೇಳಿಬಿಟ್ಟು ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಈ ಥರನೇ, ನನಗೆ ಆರೋಗ್ಯರೋ ಒಬ್ಬಟ್ಟು ಅಷ್ಟು ಇಷ್ಟ ಆಗೋದಿಲ್ಲ, ಬಿಸಿ ಬಿಸಿ ಒಬ್ಬಟ್ಟು ತುಂಬಾ ಇಷ್ಟ ಆಗುತ್ತೆ. ಸೊ ಇವಾಗ ಸಂಜೆ ನಮ್ಮಪ್ಪ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು, ಸ್ನಾನ ಎಲ್ಲ ಮಾಡಿ ಕ್ಲೀನ್ ಎಲ್ಲ ಮಾಡಿಕೊಂಡು ಅಲ್ಲಿ ಆ ಪ್ಲೇಸ್ನ ಸೊ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ರು ಪೂಜೆಗೆ. ಸೊ ನಮ್ಮನೆಯಲ್ಲಿ ಯಾವ ರೀತಿ ನಾವು ನಮ್ಮ ತಾತ ಅಜ್ಜಿಗೆ ಪೂಜೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಸೊ ಪೂಜೆ ಎಲ್ಲ ಮಾಡೋದಕ್ಕೂ ಮುಂಚೆ ಅಂದರೆ ಒಬ್ಬಟ್ಟೆಲ್ಲ ಮಾಡೋದು ಆದಮೇಲೆ
ನಾವು ಇದು ಕಜ್ಜಾಯ ಮತ್ತು ಮಸಾಲೆ ವಡೆ ಕೂಡ ಮಾಡಿದ್ವಿ. ಸೊ ಅದನ್ನು ನಾನು ರೆಕಾರ್ಡ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ತುಂಬ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನಾವು ರೆಕಾರ್ಡ್ ಮಾಡ್ಕೊಳ್ಳಿಲ್ಲ, ಬೇಗ ಬೇಗ ಮಾಡಿ ಮುಗಿಸ್ಕೊಂಬಿಡೋಣ ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ಬಂದುಬಿಟ್ಟು ನಮ್ಮ ತಾತಾಜಿಗೆ ನಾವು ಇದೇ ರೀತಿಯೇ ಪೂಜೆ ಮಾಡೋದು. ಸೊ ಫಸ್ಟೆಲ್ಲ ಬಂದುಬಿಟ್ಟು ನಾವು ಊರಿಗೆ ಹೋಗ್ತಾಯಿದ್ವಿ. ಅದಾದಮೇಲೆ ನಮಗೆ ನಾವು 8th standard 9th standardಗೆಲ್ಲ ಬಂದಾಗ ನಮಗೆ ಎಕ್ಸಾಮ್ ಟೈಮಲ್ಲಿ ಈ ಥರ ಬಂದುಬಿಡೋದು ಹಬ್ಬಗಳು, ಇಲ್ಲ ಅಂತಂದರೆ ಟೆಸ್ಟ್ ಇರೋದು. ಸೊ ಹಾಗಾಗಿ ನಾವು ಹೋಗೋದಕ್ಕಾಗ್ತಾ ಇರಲಿಲ್ಲ. ಆವಾಗಿಂದ ನಾವು ಇಲ್ಲಿ ನಮ್ಮ ಮನೆಯಲ್ಲೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಫಸ್ಟೆಲ್ಲ ಬಂದುಬಿಟ್ಟು ನಾವು ಊರಿಗೆ ಹೋಗ್ತಾಯಿದ್ವಿ. ಊರಿಗೆ ಹೋಗೋವಾಗ ಒಂಥರ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಎಲ್ಲರೂ ಬರ್ತಾಯಿದ್ರು, ಒಂಥರ ಡಿಫ್ರೆಂಟ್ ಫೀಲಿಂಗ್ ಅಂತ ಹೇಳ್ಬೋದು. ಬಟ್ ಇವಾಗೆಲ್ಲ ನಾವು ಏನು ಊರಿಗೆ ಹೋಗೋದಿಲ್ಲ, ನಮ್ಮ ಮನೆಯಲ್ಲೇ ನಮ್ಮ ಅಪ್ಪ ಮಾಡ್ತಾರೆ. ಸೊ ಹಾಗಾಗಿ ನಾವು ನಮ್ಮ ಅಪ್ಪನ ಮನೆಗೆ ಹೋಗ್ಬಿಟ್ಟು ನಮ್ಮ ತಾತಾಜಿಗೆ ಧೂಪ ಹಾಕ್ಬಿಟ್ಟು ಬರೋದು ಅಂತ ಹೇಳ್ಬೋದು. ಸೊ ಕೆಲವ್ರ ಮನೆ ಕಡೆ ಎಲ್ಲರೂ ಬಂದುಬಿಟ್ಟು ಅಡುಗೆ ಎಲ್ಲ ಮಾಡಿಬಿಟ್ಟಿರ್ತಾರೆ. ಸೊ ನಮ್ಮ ಮನೆಯಲ್ಲಿ ಅಡುಗೆ ಎಲ್ಲ ಏನೂ ಇಡೋದಿಲ್ಲ. ಈ ಥರ ಫ್ರೂಟ್ಸು ಮತ್ತು ನಾವೇನು ತಿಂಡಿಗಳು ಮಾಡಿರ್ತೀವಿ ಅದನ್ನೆಲ್ಲ ಇಡ್ತೀವಿ ಅಷ್ಟೇ. ಒಬ್ಬಟ್ಟು, ವಡೆ, ಕಜ್ಜಾಯ, ಆಮೇಲೆ ಏನು ಚಕ್ಲಿ ಮಾಡಿದ್ವಿ ಅದು. ಸೊ ಈ ಥರ ಮತ್ತು ಫ್ರೂಟ್ಸ್ ಎಲ್ಲ ಇಡ್ತೀವಿ ಅಷ್ಟೇ. ಕೆಲವ್ರ ಮನೇಲಿ ಒಂದೊಂದು ಥರ ಅಡುಗೆ ಮಾಡಿರ್ತಾರೆ, ಕೆಲವ್ರ ಮನೇಲಿ ನಾನ್ ವೆಜ್ ಮಾಡಿರ್ತಾರೆ. ಸೊ ಈ ಥರ ನಮ್ಮ ಮನೆಯಲ್ಲಿ ಈ ಥರ ನಾವು ಮಾಡೋದು. ಸೊ ಕಜ್ಜಾಯ ಎಲ್ಲ ಬಂದುಬಿಟ್ಟು ನಮ್ಮ ಅಜ್ಜಿ ಮಾಡಿದ್ದು. ಸೊ ತುಂಬಾ ಚೆನ್ನಾಗಿತ್ತು. ನಾನು ತಟ್ಬಿಟ್ಟು ಕೊಟ್ಟೆ, ನಮ್ಮ ಅಜ್ಜಿ ಎಣ್ಣೆಗೆ ಹಾಕಿ ಕರೆದು ಇಟ್ಟರು. ಸೊ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತ ಹೇಳ್ಬೋದು. ಸೊ ನಮ್ಮ ಅಜ್ಜಿಗೆ ಬಂದುಬಿಟ್ಟು ಒಂದು ನೆಕ್ಲೆಸ್ ಇಟ್ಬಿಟ್ಟು, ಒಲೆ ಇಟ್ಬಿಟ್ಟು ಈ ಥರ ಮಾಡ್ತಾರೆ, ಸೀರೆ ಎಲ್ಲ ಇಟ್ಟು. ದೆನ್ ಆ ಕಡೆ ಬಂದುಬಿಟ್ಟು ನಮ್ಮ ತಾತಂಗೆ ಏನು ಅವರೆಲ್ಲ ಏನೇನು ಯೂಸ್ ಮಾಡ್ತಾಯಿದ್ರು, ಬೀಡಿ ಅದು ಇದು ಇರುತ್ತೆ ಅಲ್ಲ, ಸೊ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಸೊ ಇವಾಗ ಬಂದುಬಿಟ್ಟು ನಮ್ಮ ಅಪ್ಪ ಪೂಜೆ ಮಾಡ್ತಾಯಿದ್ದಾರೆ. ಸೊ ಅವರೆಲ್ಲ ಪೂಜೆ ಮಾಡಿದ ಆದಮೇಲೆ ನಾವು ಪೂಜೆ ಮಾಡೋದು. ಸೊ ನನ್ನ ಮಗ ನೋಡ್ಬೋದು, ಕೈ ಮುಕ್ಕೊಂಡು ನಿಂತಿದ್ದಾನೆ ಅವನು. ಸೊ ನಾನು ಬಂದುಬಿಟ್ಟು ನಮ್ಮ ತಾತನ ಮಾತ್ರ ನೋಡಿರೋದು, ನಮ್ಮ ಅಜ್ಜಿನ ನೋಡಿಲ್ಲ ನಾನು. ನಮ್ಮ ಮಮ್ಮಿನೇ ನೋಡಿಲ್ಲ ನಮ್ಮ ಅಜ್ಜಿನ. ಸೊ ಮದುವೆಗಿಂತ ಮುಂಚೆನೇ ನಮ್ಮ ಅಜ್ಜಿ ತೀರೋಗಿದ್ರು. ಸೊ ನಮ್ಮ ತಾತನ ನಾನು ನೋಡಿದ್ದೀನಿ, ಬಟ್ ಅಷ್ಟು ನನಗೆ ನೆನಪಿಲ್ಲ ನಮ್ಮ ತಾತನ ನೋಡಿದ್ದು. ಸೊ ನಾನೊಂದು UKG ಇದ್ದಾಗ ಅನಿಸುತ್ತೆ ನಮ್ಮ ತಾತ ಸತ್ತೋಗಿದ್ದು. ಸೊ ಇವಾಗ ಬಂದುಬಿಟ್ಟು ನಮ್ಮಪ್ಪ ಮಂಗಳಾರತಿ ಮಾಡಿಬಿಟ್ಟು ಕೊಟ್ಟರು. ಸೊ ನಾವು ಕೂಡ ಮಂಗಳಾರತಿ ಎಲ್ಲ ತೊಗೊಂಡು ನಾವು ಕೂಡ ಪೂಜೆ ಮಾಡಿ ಧೂಪ ಎಲ್ಲ ಹಾಕಿಬಿಟ್ಟು ನಮಸ್ಕಾರ ಮಾಡ್ಕೊಂಡ್ವಿ. ಸೊ ಕೆಲವ್ರ ಮನೆಯಲ್ಲಿ ಬಂದುಬಿಟ್ಟು ಅಮಾವಾಸ್ಯೆಗೆ ಮಾಡ್ತಾರೆ, ನಮ್ಮ ಮನೆಯಲ್ಲಿ ಏಕಾದಶಿ ಹಬ್ಬಕ್ಕೆ ಮಾಡ್ತೀವಿ. ಸೊ ಇವಾಗ ಎಲ್ಲಾನು ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ನನ್ನ ಮಗನ ಕೈಯಲ್ಲಿ ಕೂಡ ಧೂಪ ಹಾಕಿಸ್ತಾ ಇದ್ದೆ. ಸೊ ಫೈನಲ್ ಆಗಿ ಬಂದುಬಿಟ್ಟು ಜೀವನ್ ಕೂಡ ಪೂಜೆ ಮಾಡ್ತಾ ಇದ್ದಾರೆ, ಆಮೇಲೆ ನನ್ನ ತಂಗಿ ಕೂಡ ಪೂಜೆ ಮಾಡ್ತಾ ಇದ್ದಾಳೆ. ಸೊ ಇವಾಗ ತೋರಿಸ್ತಾ ಇದ್ದೀನಿ ಫೈನಲ್ ಆಗಿ ಯಾವ ರೀತಿ ನಾವು ಪೂಜೆ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು. ಸೊ ನಾವೆಲ್ಲ ಏನೇನು ಅಡುಗೆಗಳೆಲ್ಲ ಮಾಡಿದ್ವಿ ಅದನ್ನೆಲ್ಲ ಏನೂ ಇಡೋದಿಲ್ಲ. ಒಬ್ಬಟ್ಟು, ವಡೆ, ಕಜ್ಜಾಯ ಈ ಥರ ಎಲ್ಲ ಇಟ್ಬಿಟ್ಟು ದೆನ್ ಫೈನಲ್ ಆಗಿ ನಾವು ಬಾಗಿಲು ಹಾಕ್ಕೊಂಡು ಬರ್ತೀವಿ. ಒಂದು ಸ್ವಲ್ಪ ಹೊತ್ತು ಬಾಗಿಲು ಹಾಕ್ಕೊಂಡು ಈಚ ಕಡೆ ಬಂದಿರ್ತೀವಿ. ಸೊ ದಟ್ ನಮ್ಮ ನಂಬಿಕೆ ಅದು ಒಂದು ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿಬಿಟ್ಟು. ಸೊ ಆ ಥರ ಒಂದು ಸ್ವಲ್ಪ ಹೊತ್ತು ಬಂದುಬಿಟ್ಟು ಈಚ ಕಡೆ ನಿಂತ್ಕೊಂಡಿದ್ವಿ. ಸೊ ಹಾಗೆ ನಾನು ವಿಡಿಯೋ ಮಾಡ್ತಾಯಿದ್ದೆ. ನಮ್ಮ ಉಷಾಕ, ಶಿವು ಮಾಮ ಅವರು ಕೂಡ ಬಂದಿದ್ದರು. ಸೊ ಅವರು ವರ್ಷ ವರ್ಷವೂ ಬರ್ತಾರೆ ನಮ್ಮ ಮನೆಗೆ ಈ ಥರ ಪೂಜೆ ಎಲ್ಲ ಮಾಡಿದಾಗ. ಅದಾದಮೇಲೆ ನಮ್ಮ ಅಜ್ಜಿ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಬ್ರೈಟಾಗಿ ಏನೋ ಕಾಣಿಸ್ತಾ ಇದ್ದಾಳೆ ಒಂಚೂರು ನೋಡು. ಡಿಂಚಾಕ್ ಡಿಂಚಾಕ್ ಮಂಜು ಸ್ಟಾರ್ ಬಂದ ಇವ್ರು ಗೊತ್ತಲ್ಲ, ಒಳ್ಳೆ ಜೈಲಿಂದ ನಿಂತಂಗ್ ನಿಂತವ್ರೆ ಉಷಾ ಚಾಟ್ಕರ್ನರ್ ಅವರು. ಕರಿ ಕಾಣ್ತಾರೆ, ಕರಿ ಕಾಣ್ತಾ ಇಲ್ಲ ಇವರು. ಅಯ್ಯೋ, ಹಲೋ ಡಾರ್ಲಿಂಗ್, ಓಯ್ ಅಮ್ಮ ತಾಯೇ. ಇವರು ನಮ್ಮವ್ವ, ಮೀನ್ಸ್ ನಮ್ಮಮ್ಮ, ನಮ್ಮ ಅಜ್ಜಿ, ಎಕ್ಸೆಟ್ರಾ ಎಕ್ಸೆಟ್ರಾ. ತಾಯಿ ನಮ್ಮವ್ವ ಸಖತ್ತಾಗಿ ನಿಂತದೆ ಕಿಸಿ ಒಂಚೂರು ಹಂಗೆ. ಒಳಗಡೆ ಒಂದು ಸೆಂಟ್ರ್ ರೋಡ್ ಹೋಗುತ್ತೆ ಗೊತ್ತಾ, ಅಲ್ಲಿಂದ ಸ್ಟ್ರೈಟ್. ಇವಳು ನೋಡಿ ಬೀದಿಗೆ ಹೋಗಿ ನಿಂತ್ಕೊಬಿಟ್ಟವಳು. ಇವ್ರು ಗೊತ್ತಲ್ಲ ನಮ್ಮ ಹೂಸ ಚೆಟ್ಕೊಂಡ್ ನೋಡಿ ಎಲ್ಲಾರು ಯಾರು. ಇವ್ರು ಗೊತ್ತಾ ಇವ್ರು ಯಾರು ಅಂದ್ರೆ ಮಂಜುನಾಥ್ ಆರ್ಟ್ ಅಂಡ್ ಕ್ರಾಫ್ಟ್ ಅವ್ರು ಇದ್ದಾರೆ ನೋಡಿ. ನಮ್ಮ ಮಂಜುನಾಥ್ ಆರ್ಟ್ ಅಂಡ್ ಕ್ರಾಫ್ಟ್ ಅಲ್ಲಿ ಹೆಂಗೆ ಆರ್ಟ್ ಅಂಡ್ ಕ್ರಾಫ್ಟ್ ಮಾಡಲ್ವ ಹಂಗೆ ನಾನು ಚಾಟ್ ಕಾಣೋದೇ ಚಾಟ್. ಇಲ್ಲೋಡಿ ಗೋಸ್ಟ್ ಹೆಂಗಿದ್ದಾನೆ, ಆಕ್ಚುಲ್ ಗೋಸ್ಟ್ ಇವನು ಏನು ಆಡ್ತಿದ್ದಾನೆ ಅಂತ ತೋರಿಸ್ತೀನಿ.
ಕಾರ್ ರೇಸ್ನ ಹುಚ್ಚಿನ ಥರ ಆಡ್ತಾ ಇದ್ದಾನಪ್ಪ. ಇಲ್ಲಿ ನೋಡಿ ಒನ್ ಡೀಪ್ ಡಿಸ್ಕಷನ್ ನಡೀತಾ ಇದೆ. ನಾನು ಸೊ ನೋಡಿದ್ರಲ್ಲ, ನನ್ನ ತಂಗಿ ಬಂದ್ಬಿಟ್ಟು ಅವಳು ಮಾತಾಡೋದೇ ಹಾಗೆ ಯಾವಾಗಲೂ ಜಾಲಿಯಾಗಿ ಮಾತಾಡ್ಕೊಂಡು ಖುಷಿ ಖುಷಿಯಾಗಿರ್ತಾಳೆ ಅವಳು. ಇವಾಗ ಬಂದ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ದು ಆಯ್ತಲ್ಲ, ನಾವು ಬಾಗಿಲು ಹಾಕ್ಕೊಂಡು ಈಚ್ ಕಡೆ ಇದ್ವಿ. ಸ್ವಲ್ಪ ಹೊತ್ತು ಆದಮೇಲೆ ನಾವು ಬಾಗಿಲನ್ನ ತಟ್ಬಿಟ್ಟು ಒಳಗಡೆ ಬಂದ್ವಿ. ಸೊ ಒಳಗಡೆ ಬಂದಮೇಲೆ ಇನ್ನೊಂದು ಸರಿ ನಮ್ಮ ಅಪ್ಪ ಪೂಜೆ ಮಾಡಿ ಮಂಗಳಾರತಿ ಮಾಡ್ತಾರೆ. ಸೊ ಅಷ್ಟೇ ಊಟ ಎಲ್ಲ ಮಾಡಿ ಉಷಾಕ ಶಿವಮಾಮ ಕೂಡ ಮನೆಗೆ ಹೋದರು. ಸೊ ನನ್ನ ಮಗ ನೋಡ್ಬೋದು, ನನ್ನ ತಂಗಿ ಏನೋ ಗ್ರೀನ್ ಆ್ಯಪಲ್ ಜ್ಯೂಸ್ನ ಕುಡಿತಾ ಇದ್ಲು. ಸೊ ಅದನ್ನು ಕುಡಿದ್ಬಿಟ್ಟು ಅವಳು ಸುಮ್ಮನೆ ಇದು ನಟ್ಟಿನ ಏನಿದೆ ಅದನ್ನು ತೆಗೆದು ಸೈಡಲ್ಲಿ ಇಟ್ಟಿದ್ಲು. ನನ್ನ ಮಗ ಎಷ್ಟು ಹಠ ಮಾಡ್ತಾಯಿದ್ದ ಗೊತ್ತಾ, ಅದರಲ್ಲಿ ಏನೂ ಇರಲಿಲ್ಲ, ಸುಮ್ಮನೆ ಅದನ್ನು ಬಾಯಲ್ಲಿ ಇಟ್ಕೊಂಡು ಇದು ಮಾಡೋದಕ್ಕೆ ಹಠ ಮಾಡ್ತಾಯಿದ್ದ. ಅದಕ್ಕೆ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ಅವನು ಯಾವ ರೀತಿ ಆಡ್ತಾ ಇದ್ದಾನೆ ಅಂತ ನೋಡಿ, ಎಷ್ಟು ಹಠ ಮಾಡ್ತಾಯಿದ್ದ ಅಂತಂದರೆ ಅದನ್ನ ಬಿಸಾಕೋಕ್ಕೂ ಬಿಡ್ತಾ ಇರಲಿಲ್ಲ ಅವನು. ಅದರೊಳಗೆ ಬೆರಳು ಹಾಕೋದು, ತೆಗಿಯೋದು, ಬಾಯೊಳಗೆ ಆ ಮಾಡ್ಕೊಂಡು ಬಾಯೊಳಗೆ ಇಟ್ಕೊಳ್ಳೋದು ಅದೆಲ್ಲ ಮಾಡ್ತಾಯಿದ್ದ. ಸೊ ನೋಡಿ ಅವನ ಆಟ ಈ ಥರ. ಇವಾಗಂತೂ ತುಂಬಾ ಹಠ ಕಲ್ತ್ಕೊಂಡಿದ್ದಾನೆ ಅವನು, ತುಂಬ ಅಳೋದು ಕಿಚ್ಚೋದು ಇದೆಲ್ಲ ಮಾಡ್ತಾನೆ. ಸೊ ಈ ಥರ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ, ಇದಕ್ಕೂ ಬ್ಯಾಡ್ ಕಮೆಂಟ್ಸ್ ಮಾಡಬೇಡಿ. ಯಾಕೆ ಅಂತಂದರೆ ನಾವು ಹೊರಗಡೆಯಿಂದ ತೊಗೊಂಡು ಬಂದು ಏನು ಅಷ್ಟೊಂದು ಕುಡಿಯೋಲ್ಲ, ನನ್ನ ತಂಗಿ ಒಂಚೂರು ತಿಂತಾಳೆ ಅಷ್ಟೇ, ನಾನಂತೂ ಇನ್ನೂ ಏನೂ ತಿನ್ನಲ್ಲ ಹೊರಗಡೆಯಿಂದ ಎಲ್ಲ ಅಷ್ಟೊಂದು. ಸೊ ಅವನಿಗೆ ಸುಮ್ಮನೆ ರೇಗಿಸ್ಕೊಂಡು ಅಪ್ಪುಗೆ ಈ ಥರ ಎಲ್ಲ ಇದು ಮಾಡ್ತಾಯಿದ್ವಿ. ಅವನೇನು ಮಾಡ್ತಾಯಿದ್ದಾನೆ ಅಂತ ಹಾಗೆ ತೋರಿಸ್ತಾ ಇದೆ. ಸೊ ಇದು ಬಂದುಬಿಟ್ಟು ಬೆಳಗ್ಗೆ ನಡೆದಿದ್ದು. ಸೊ ನೈಟ್ ಬಂದುಬಿಟ್ಟು ಉಷಾಕ ಶಿವಮಾಮ ಅವರೆಲ್ಲರೂ ಊಟ ಮಾಡಿಕೊಂಡು ಅವ್ರ ಮನೆಗೆ ಹೋದರು. ಜೀವನ್ ಕೂಡ ಊಟ ಮಾಡ್ಕೊಂಡು ಮನೆಗೆ ಹೋದರು. ನಾನು ಮಾತ್ರ ನೆಕ್ಸ್ಟ್ ಡೇ ಹೋಗೋಣ ಅಂತ ಹೇಳಿಬಿಟ್ಟು ಅಲ್ಲೇ ಇದ್ದೆ. ಸೊ ಇವಾಗ ಎಲ್ಲ ಆಯಿತು ಫ್ರೆಂಡ್ಸ್. ಸೊ ನಮ್ಮ ತಾತ ಅಜ್ಜಿನ ನೆನೆಸ್ಕೊಂಡು ಅವ್ರಿಗೆ ಧೂಪ ಹಾಕಿ ಪೂಜೆ ಮಾಡಿದ್ವಿ ಏಕಾದಶಿ ಹಬ್ಬದಲ್ಲಿ. ಸೊ ಇಷ್ಟೇ ಫ್ರೆಂಡ್ಸ್, ಐ ಹೋಪ್ ಈ ವಿಡಿಯೋನ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಈ ವಿಡಿಯೋನ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನೀವು ಹಾಗೆ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ನೀವು ಆ ಕೂಡಲೇ ಆ ವಿಡಿಯೋಸ್ನ ನೋಡ್ಬೋದು. ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಸಿಗೋಣ ಮುಂದಿನ ವಿಡಿಯೋನಲ್ಲಿ. ಬಾಯ್.